ಏನ್ ನೀನು ಇಲ್ಲೇ ನಿಂತಿದ್ಯಾ? ಹೋಗಿಲ್ಲಿಂದ ಮೊದಲು, ಇಲ್ಲ ನಮ್ಮ ಮನೆಯವ್ರನ್ನ ಕರಿಬೇಕಾಗುತ್ತೆ. ನೋಡಿ, ನಿಮಗೆಲ್ಲ ವಿಷಯ ಗೊತ್ತಿದೆ ಅಂದಮೇಲೆ ನಾನು ಇನ್ನೇನು ಮುಚ್ಚಿಡೋದಿಲ್ಲ. ಜಾನ್ವಿಯವರು ನನ್ನ ಜೀವ, ಅವ್ರು ನನ್ನ ಜೀವಾಳ, ಅವ್ರು ನನ್ನ ಸರ್ವಸ್ವಾಮ. ಅವ್ರು ನನ್ನ ಜೀವನಕ್ಕೆ ಕಾಲಿಟ್ಟ ಮೇಲೆ ನನ್ನ ಜೀವನಕ್ಕೆ ಒಂದು ಅರ್ಥ ಅಂತ ಬಂದಿತ್ತು. ಈಗ ಅವ್ರನ್ನ ಬಿಟ್ಟು ಬದುಕೋ ಶಕ್ತಿ ಜಯಂತನಿಗಿಲ್ಲ. ಅವರು ನನ್ನ ಹೆಂಡತಿ ಸ್ಥಾನ ನನ್ನ ಪಕ್ಕದಲ್ಲಿ, ನನ್ನ ಹೃದಯದ ಮಂದಿರದಲ್ಲಿ. ಅದನ್ನು ಬಿಟ್ಟು ಹೀಗೆ ನಿಮ್ಮಲ್ಲಿರೋದಕ್ಕೆ ನಾನು ಹೇಗೆ ಬಿಡಲಿ? ನಿಮ್ಮ ಮಗ ವಿಶ್ವ ಕಾಲೇಜಿನಿದ್ದಾಗ ನನ್ನ ಜಾನ್ವಿಯವ್ರನ್ನ ಪ್ರೀತಿ ಮಾಡಿದ ನಿಜ. ವಿಷಯ ಹೇಳ್ಕೊಳಕ್ಕಾಗದೆ ಅವ್ರು ನನ್ನ ಕೈ ಹಿಡಿದ ಮೇಲೆ ನೊಂದು ಕುಡ್ತಕ್ಕೆ ದಾಸನಾಗಿ ದೇವದಾಸ ಆಗಿದ್ದು ನಿಜ. ಇದೆಲ್ಲ ಗೊತ್ತಿದ ಮೇಲೂ ನೀವು ಅವನಿಗೆ ಪರ ವಹಿಸ್ತಾ ಇದ್ದೀರಾ, ಅವನಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ? ಯಾಕೋ ವಿಷಯ ಸೀರಿಯಸ್ ಆಗೋ ಥರ ಇದೆ. ಮುಂದೆ ಇದು ನನಗೆ ಯೂಸ್ ಆದರೂ ಆಗ್ಬೋದು. ನೋಡು, ನನ್ಗೆಲ್ಲ ವಿಷಯನೂ ಗೊತ್ತು. ಆ ವಿಷಯನ ನನ್ನ ಹತ್ರನೂ ಹೇಳ್ಕೊಂಡಿದ್ದಾನ ಅವನು. ಈಗಾಗಲೇ ನಮ್ಮ ಮನೇಲಿ ಒಂದು ಲವ್ ಮ್ಯಾರೇಜ್ ಆಗಿ ಸಂಸಾರನೇ ಹಾಳಾಯಿತು. ಹಾಗಾಗಿ ಮತ್ತೆ ಅದು ಮರುಕಳಿಸ್ತೇ ಇರಲಿ ಅಂತ ನಾನು ಅದಕ್ಕೆ ಒಪ್ಕೊಳ್ಳಿಲ್ಲ. ಜೊತೆಗೆ ನನ್ನ ಮಗ ಪ್ರೀತಿಸಿದ್ದು ಜಾಹ್ನವಿನೇ ಅಂತ ಗೊತ್ತಿದ್ರೆ ನನ್ನ ಖಂಡಿತ ಬೇಡ ಅಂತಿರ್ಲಿಲ್ಲ. ಅವಳನ್ನ ಕರ್ಕೊಂಬಂದು ನನ್ನ ಮಗನಿಗೆ ಮದುವೆ ಮಾಡಿ ನಮ್ಮ ಮನೆ ಸೊಸೆ ಮಾಡಿಕೊಂಡು ನಮ್ಮ ಮನೆ ಸಮಸ್ಯೆನ ಬಗೆಹರಿಸ್ಕೊಳ್ತಾ ಇದ್ದೆ. ನೀನೇನೋ ಹೊಸ ವಿಷಯ ಹೇಳೋ ಥರ ನನ್ನ ಹತ್ರ ಇದನ್ನೆಲ್ಲ ಹೇಳಕ್ ಬರಬೇಡ. ನಿನಗೆ ಗೊತ್ತಿಲ್ದಿರೋ ಒಂದು ವಿಷಯ ಹೇಳ್ತೀನಿ ಕೇಳು. ಜಾಹ್ನವಿ ಬೇರೆ ಯಾರೂ ಅಲ್ಲ, ನನ್ನ ಸೋದರ ಸೊಸೆ. ಅಂದ್ರೆ ಲಕ್ಷ್ಮಿ ಮಗಳು. ಲಕ್ಷ್ಮಿ ಈ ಮನೆ ಹೆಣ್ಣು ಮಗಳು. ನನ್ನ ಗಂಡನ ತಂಗಿ ಅವಳು. ಲಕ್ಷ್ಮಿ ಮಗಳು ಇಂಥ ರಾಕ್ಷಸನ ಕೈಗೆ ಸಿಕ್ಕಿದಾಳೆ ಅಂತ ಗೊತ್ತಾದ್ಮೇಲೂ ಮತ್ತೆ ಅವಳನ್ನ ನಿನ್ನ ಕೈಗೆ ಒಪ್ಸೋಕ್ಕಾಗತ್ತಾ? ಅವಳ ಕರ್ಕೊಂಡೋಗಿ ಲಕ್ಷ್ಮಿಗೆ ಒಪ್ಸಿ ಅವ್ರ ಮುಂದೆ ನಿನ್ನ ಬಂಡವಾಳನ್ನೆಲ್ಲ ಬಯಲು ಮಾಡ್ತೀನಿ. ಈ ನಿನ್ನ ಮುಕ್ಕೋಡನ ಕಳ್ಚಿ ಬಿಸಾಕ್ತೀನಿ. ಯಾವುದೇ ಕಾರಣಕ್ಕೂ ಅವಳು ನಿನಗೆ ಸಿಗದೆ ಇರೋಗಿ ಮಾಡ್ತೀನಿ. ನೋಡಿ, ದಯವಿಟ್ಟು ಒಂದೇ ಒಂದು ಸರ್ತಿ ನನ್ನ ಮಾತನ್ನು ಕೇಳಿ. ನಾನು ನನ್ನ ಚಿನ್ನಮರಿನ ಹುಚ್ಚನಾಗ ಪ್ರೀತಿ ಮಾಡಿದ್ದೀನಿ ನಿಜ. ಆದರೆ ಇನ್ನೊಬ್ರು ಅದನ್ನು ಪ್ರಶಂಸಿಸಲಿ, ಅವರು ಅದನ್ನು ನೋಡಲಿ ಅಂತ ಪ್ರೀತಿ ಮಾಡಿರೋದಲ್ಲ. ಅದು ನಾನು ಪ್ರೀತಿ ಮಾಡಿದ ರೀತಿ ಅಷ್ಟೇ. ಜಾಹ್ನವಿಯವರಿಲ್ಲದೆ ಬದುಕೋ ಶಕ್ತಿ ನನಗಿಲ್ಲ. ಅದು ನಮ್ಮಿಬ್ಬರ ಪ್ರಪಂಚ, ಅದರಲ್ಲಿ ನಮ್ಮಿಬ್ಬರೇ ಇರಬೇಕು. ನನ್ನ ಚಿನ್ನಮರಿ ನನಗೆ ಕೊಟ್ಬಿಡಿ. ದಯವಿಟ್ಟು ನನ್ನ ಚಿನ್ನಮರಿ ನೋಡೋಕೆ ಒಂದು ಅವಕಾಶ ಮಾಡಿಕೊಡಿ, ಒಂದೇ ಒಂದು ಅವಕಾಶ. ನನ್ನ ಜೀವ ಇರೋವರೆಗೂ ಅದಾಗಲ್ಲ ಕಣೋ. ಇಷ್ಟು ವರ್ಷ ಅವಳು ನಿನ್ನ ಜೊತೆ ಹೆಣಗಿರೋದೇ ಸಾಕು.